ಹೆಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ಈ ಒಂದು ವಿಡಿಯೋ ಬಂದುಬಿಟ್ಟು ರಿಲೇಟೆಡ್ ನಾರ್ಮಲ್ ಆಗಿ ಇನ್ಫಾರ್ಮೇಟಿವ್ ವಿಡಿಯೋ ಯಾವುದೂ ಇಲ್ಲ. ಇದು ಒಂದು ಇಂಪಾರ್ಟೆಂಟ್ ಆದ ಒಂದು ಅನೌನ್ಸ್ಮೆಂಟ್ ಅಂತ ಕೂಡ ಹೇಳ್ಬೋದು. ನೀವು ನಮ್ಮ ಚಾನಲ್ನ ಫಾಲೋ ಮಾಡ್ತಿದ್ರೆ ನಿಮಗೆ ಫ್ರೀಕ್ವೆಂಟಾಗಿ ಗೊತ್ತಿರುತ್ತೆ, ನಾನು 100 ಪುಷಪ್ಸ್ ಪರ್ ಡೇ ಅಂತ ಒಂದು ಚಾಲೆಂಜ್ನ ಮಾಡ್ತಿದ್ದೆ. ದಿಸ್ ಇಸ್ ಹೀಗೆ ನಾನು ಇನ್ಸ್ಟಾಗ್ರಾಮ್ಗೆ ಕೆಲವೊಂದು ವೀಡಿಯೋಗಳನ್ನ ತೆಗೆದೆ. ಸೊ ಅದರಿಂದ ಸ್ವಲ್ಪ ಬೆವರು ಓಕೆ ಫೈನ್ ಮಾಡ್ತಾಯಿದ್ದೆ. ನಿಮಗೆ ಗೊತ್ತಿರುತ್ತೆ, ಲಾಸ್ಟ್ 15 ಡೇಸಿಂದ ಅದನ್ನು ಮಾಡ್ತಾಯಿಲ್ಲ. ಆ್ಯಕ್ಚುಲಿ ತುಂಬ ಕಮ್ಮಿ ಮಾಡಿದ್ದೀನಿ. ನಾನು 100 ಪುಷಪ್ಸ್ ಪರ್ ಡೇ ಮಾಡ್ತಿಲ್ಲ. ನಾನು ಒಂದು ಟ್ರ್ಯಾಕಿಂಗ್ ಬುಕ್ನ ತೆಗೆದು ನೋಡಿದ್ರೆ 2000+ ಹೋಗ್ಬಿಟ್ಟಿದೆ. ಓಕೆ ಫೈನ್. ಇವಾಗ ನಾನು ಯಾಕೆ ಅದನ್ನು ಇಲ್ಲಿ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಒನ್ಸ್ ಐ ಹ್ಯಾವ್ ರಿಜಿಸ್ಟರ್ಡ್, ಈಗ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. 2000+ ಪುಷಪ್ಸ್ಗೆ ರೀಚ್ ಆಗಿದೆ. ಎಷ್ಟಾಗಿದೆ ಅಂದರೆ 2900 ಪುಷಪ್ಸ್ ಆರ್ ಇನ್ ಡ್ಯೂ. ಓಕೆ, ಡ್ಯೂವಲ್ಲಿದೆ. ಸೊ 2900 ಪುಷಪ್ಸ್ ಆರ್ ಇನ್ ಡ್ಯೂ. ಇದನ್ನು ನಾನು ಫ್ರ್ಯಾಂಕಾಗಿ ಇಲ್ಲಿ ಅನೌನ್ಸ್ ಮಾಡ್ತಾಯಿದ್ದೀನಿ. ಬಿಕಾಸ್ ಒಂದು ನಿಮಿಷ ಇನ್ನೆಲ್ಲಾದರೂ ಇಡೋಕ್ಕಾಗುತ್ತಾ? ಎಸ್, ಐ ಪ್ಲೇಸ್ ಇಟ್ ಓವರ್ ಹಿಯರ್. ಎಸ್, 2900 ಪುಷಪ್ಸ್ ಆರ್ ಇನ್ ಡ್ಯೂ. ಸೊ ಅದರಿಂದ ವಿ ವಿಲ್ ಕಂಟಿನ್ಯೂ ಟು ಡೂ ದಟ್. ಓಕೆ, ಅದನ್ನು ನಾನು ಕಂಪ್ಲೀಟ್ ಮಾಡ್ತೀನಿ. ಜಸ್ಟ್ ನಾಟ್ ನೌ ಜಸ್ಟ್ ಇಲ್ಲಿ ನಾನು ಇಲ್ಲಿ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅದು ಬರುತ್ತೆ. ಫೈನ್. ಸೊ ಜಸ್ಟ್ ರಿಜಿಸ್ಟ್ರಿಂಗ್. ಆ್ಯಂಡ್ ಅನದರ್ ಇಂಪಾರ್ಟೆಂಟ್ ಆದ ಒಂದು ಅನೌನ್ಸ್ಮೆಂಟ್ ಇಲ್ಲಿ ಮಾಡಬೇಕಿದೆ. ಏನಂದರೆ, ಸೊ ದಟ್ ಅನೌನ್ಸ್ಮೆಂಟ್ ಈಸ್ ಫ್ರೀಯಾಗಿ ಐ ಆಮ್ ಗಿವಿಂಗ್ ಅ ಫ್ರೀ ಟ್ರೈನಿಂಗ್ ಫಾರ್ ನೆಕ್ಸ್ಟ್ ದಿಸ್ ಮಂತ್ ಕಂಪ್ಲೀಟ್ಲಿ. ಯು ಹ್ಯಾವ್ ನಿಮ್ಗೆ ಗೊತ್ತಿರುತ್ತೆ, ನಾನು ಫಿಟ್ನೆಸ್ಸಲ್ಲಿ ಟ್ರೈನಿಂಗ್ ಕೊಡ್ತಾ ಇರ್ತೀನಿ, ಬೇರೆಯವ್ರಿಗೆ ಕೋಚಿಂಗ್ ಮಾಡ್ತಾ ಇರ್ತೀನಿ ಇನ್ ಆನ್ಲೈನ್. ಓಕೆ, ಇನ್ ಆನ್ಲೈನ್ ಅದು ಕಂಪ್ಲೀಟಾಗಿ ಫ್ರೀ ಮಾಡ್ತಾಯಿದ್ದೀನಿ. ಸೊ ಫಾರ್ ಜಸ್ಟ್ ಟು ಬ್ರಿಂಗ್ ಅ ಮೋರ್ ಮೆಂಬರ್ಸ್. ಆ್ಯಂಡ್ ಜಾಸ್ತಿ ಜನ ಈಗ ಅಮೌಂಟ್ ಅಂದರೆ ಯಾರು ಬರೋಲ್ಲ. ಸೊ ದಟ್ಸ್ ವೈ ಜಸ್ಟ್ ಟ್ರೈಂಗ್ ಟು ಬ್ರಿಂಗ್ ಮೋರ್ ಮೆಂಬರ್ಸ್. ಇನ್ ಕೇಸ್ ನೀವು ಅದರಲ್ಲಿ ಬಂದು ನನ್ನ ಜೊತೆ ಟ್ರೈನ್ ಮಾಡಬೇಕು. ಸೊ ನೆಕ್ಸ್ಟ್ 10 ಡೇಸ್ ಈ ಮಂತೆಲ್ಲ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಓಕೆ, ನೆಕ್ಸ್ಟ್ 10 ಡೇಸ್ ಡೈಲಿ ಮಾರ್ನಿಂಗ್ 6 PM ಇಂದ 7 PM ವರೆಗೂ ಒಂದು ಸೆಷನ್, ಆ್ಯಂಡ್ ಈವ್ನಿಂಗ್ 6 PM ಇಂದ 7 PM ವರೆಗೂ ಇನ್ನೊಂದು ಸೆಷನ್. 2 ಸೆಷನ್ಸ್ ಇರುತ್ತೆ. ನೀವು ನಾನು ಕೆಳಗಡೆ ಕೊಡುವ ಒಂದು ಫಾರ್ಮ್ನ ಫಿಲಪ್ ಮಾಡ್ಬೋದು. ಸೊ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಾನು ನಿಮ್ಮನ್ನ ಆ ಗ್ರೂಪ್ಗೆ ಹಾಕ್ಕೊತೀನಿ. ದೆನ್ ವಿ ವಿಲ್ ಡೂ ದ ಲೈವ್ ವರ್ಕೌಟ್. ಓಕೆ, ಸೊ ಅದು ಒಂದು ಅನೌನ್ಸ್ಮೆಂಟ್. ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಸ್ವಲ್ಪ ತಗೊಂಡಿದ್ದೀನಿ. ಸೊ ಆನ್ಲೈನಲ್ಲಿ ತಗೊಂಡೆ. ಸೊ ದಿಸ್ ಇಸ್ ರೆಸಿಸ್ಟೆನ್ಸ್ ಬ್ಯಾಂಡ್. ಓಕೆ ಫೈನ್, ರೆಸಿಸ್ಟೆನ್ಸ್ ಬ್ಯಾಂಡ್ನ ತೊಗೊಂಡಿದ್ದೆ. ಸೊ ಅದನ್ನು ಓಪನ್ ಮಾಡಿ ಇವತ್ತು ತೋರಿಸೋಣ. ಆ್ಯಕ್ಚುಲಿ ತಗೊಂಡು ತುಂಬ ದಿನ ಆಯಿತು, ಬಟ್ ಅನ್ಬಾಕ್ಸಿಂಗ್ ನಾವು ಮಾಡಿಲ್ಲ ಅಲ್ಲ. ಸೊ ಏನೇನು ಸಿಕ್ಕಿದೆ ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಸೊ ರೆಸಿಸ್ಟೆಂಟ್ ಬ್ಯಾಂಡ್ ಆಲ್ರೆಡಿ, ಓ ಮೈ ಗಾಡ್, ಒಂದು ನಿಮಿಷ. ಸೊ ವಿ ಹ್ಯಾವ್ ರೆಸಿಸ್ಟೆಂಟ್ ಬ್ಯಾಂಡ್ ಆ ಕಡೆ ರೂಮಲ್ಲಿ ಬಿಟ್ಟಿದ್ದೀನಿ, ಸ್ಟುಡಿಯೋದಲ್ಲಿದೆ. ಲೆಟ್ಸ್ ಗೋ ದೇರ್ ಆ್ಯಂಡ್ ವಿಲ್ ಬ್ರಿಂಗ್ ದಟ್ ರೆಸಿಸ್ಟೆಂಟ್ ಟ್ಯೂಬ್ ಬ್ಯಾಂಡ್, ಏನಾದರೂ ಹೇಳ್ಬೋದಲ್ಲ. ಎಸ್, ಲೆಟ್ಸ್ ಮೂವ್ ದೇರ್. ದಿಸ್ ಇಸ್ ಆಫೀಸ್ ರೂಮ್. Resistant band, yes, it's here. Let's take it. Yes, we are back. Resistant band ತಂದಿದ್ದಾಯಿತು. ಸೊ ದಿಸ್ ಇಸ್ ಹೌ ಇಟ್ ಕಮ್ಸ್. ಓಕೆ, ಸೊ ಇದರಲ್ಲಿ ಜಾಸ್ತಿ ವರ್ಕೌಟ್ಸ್ ಮಾಡ್ಬೋದು. ಐ ವಿಲ್ ಅಪ್ಲೋಡ್ ಹೋಮ್ ವರ್ಕೌಟ್ ಸೀರೀಸ್ ವಿತ್ ರೆಸಿಸ್ಟೆಂಟ್ ಬ್ಯಾಂಡ್ ವೀಡಿಯೋಸ್ ಬರುತ್ತೆ. ಸೊ ಇದರಲ್ಲಿ 2 ಹ್ಯಾಂಡಲ್ಸ್ ಈ ಥರ ಬರ್ತದೆ. 2 ಹ್ಯಾಂಡಲ್ಸ್ ಫಿಟ್ ಮ್ಯಾಮಲ್ ಅನ್ನೋ ಒಂದು ಬ್ರ್ಯಾಂಡಿಂದ ತೊಗೊಂಡಿದ್ದೀನಿ. ಸೊ ಐ ವಿಲ್ ಶೇರ್ ದ ಲಿಂಕ್ ಬಿಲೋ, ನೀವು ಹೋಗಿ ಚೆಕ್ ಮಾಡಿ, ಯು ಕ್ಯಾನ್ ಬೈ ಇಟ್. ಸೊ ಇದರಲ್ಲಿ ಒಂದು ಇದರಲ್ಲಿ ಒಂದು ಬಂದುಬಿಟ್ಟು 4.5 kg, ದಿಸ್ ಇಸ್ ಯೆಲ್ಲೋ ಬ್ಯಾಂಡ್. ಆ್ಯಂಡ್ ಇನ್ನೊಂದು ಐ ವಿಲ್ ಶೋ ಯು. ಇನ್ನೊಂದು 6 ಯು ಕಾಂಟ್ ಸಿ ದ ಲೆನ್ಸ್, ಕಮ್ ಆನ್. ಎಸ್, 6.8 kg. ಇದೇ ಥರ
ಟೂ ಆ್ಯಂಕಲ್ ಸ್ಟ್ರ್ಯಾಪ್ಸ್ ಬರುತ್ತೆ, ಜಸ್ಟ್ ಕಾಲ್ಗೆ ಹಾಕ್ಕೊಂಡು ಎಕ್ಸಸೈಸ್ ಮಾಡೋದು. ಟೂ ಆ್ಯಂಕಲ್ ಸ್ಟ್ರ್ಯಾಪ್ಸ್ ಆ್ಯಂಡ್ ಯು ವಿಲ್ ಗೆಟ್ ಒನ್ ಡೋರ್ ಹಿಂಜ್. ಸೊ ಇದನ್ನು ಡೋರ್ ಹಿಂದೆ ಹಾಕಿ ಇದನ್ನು ಕಂಟಿನ್ಯೂಸ್ ಆಗಿ ಪುಲ್ಲಿಂಗ್ ಟೆನ್ಷನ್ನ ಪುಲ್ ಮಾಡಿ ವಿಲ್ ಡೂ ವಾಟ್ ಲ್ಯಾಟ್ ಪುಲ್ ಡೌನ್ ಆರ್ ಬೆಂಟ್ ಓವರ್ ರೋ ಮಾಡ್ಬೋದು. ಸೊ ಜಾಸ್ತಿ ಎಕ್ಸಸೈಸಸ್ ಮಾಡ್ಬೋದು. ದೆನ್ another band, black band, 13.7 kgs of resistance, and green band ಬಂದ್ಬಿಟ್ಟು 11.4 kgs of resistance, and last blue one ಇದೆ, ಇದು ಎಷ್ಟು 9.1 kg, yes 9.1 kgs of resistance. okay, this is what ಇದೆಲ್ಲ ಒಂದು ಬ್ಯಾಗಲ್ಲಿ ಕೊಟ್ಟಿದ್ದಾರೆ. ಇಟ್ಸ್ ಕಾಲ್ಡ್ ಫಿಟ್ ಮ್ಯಾಮಲ್. ಓಕೆ, ಫಿಟ್ ಮ್ಯಾಮಲ್ ನಿಮಗೆ ಬೇಕಂದರೆ ತುಂಬ ಸ್ಟ್ರಾಂಗ್ ಆಗಿದೆ. ಜಸ್ಟ್ ಯು ಕ್ಯಾನ್ ಗೋ ದೇರ್ ಆ್ಯಂಡ್ ಬೈಟ್ ಔಟ್ ವರ್ಕೌಟ್ಸ್ ಜಾಸ್ತಿ ಮಾಡ್ಬೋದು. ದಟ್ಸ್ ಇಟ್. ಆ್ಯಂಡ್ 2900 ಪುಷಪ್ಸ್ ಆರ್ ರಿಮೈನಿಂಗ್. 2900 ಪುಷಪ್ಸ್ ಆರ್ ಇನ್ ಡ್ಯೂ. ಓಕೆ, ಸೊ ಈ ಥರ ವೀಕ್ಲಿ ಒಂದು ಲೈವ್ ಮಾಡೋದ, ಇಲ್ಲ ಈ ಥರ ಒಂದು ಫನ್ನಿಯಾದ ವ್ಲಾಗ್, ವಾಟ್ಸ್ ಗೋಯಿಂಗ್ ಆನ್ ಅರೌಂಡ್ ಮೀ ಅನ್ನೋ ಒಂದು ವ್ಲಾಗ್ನ ಮಾಡ್ತೀನಿ. ಸೊ ದಿಸ್ ಈಸ್ 4th ವ್ಲಾಗ್ ಅನ್ಕೊತೀನಿ, 4th or 5th. ಓಕೆ, ಸೊ ದಟ್ಸ್ ಇಟ್ ಫಾರ್ ದ ಡೇ. ಆ್ಯಂಡ್ 2900 ಪುಷಪ್ಸ್ ಡ್ಯೂ. ಓಕೆ, ಲೆಟ್ಸ್ ಕಂಪ್ಲೀಟ್ ದಟ್. ಆ್ಯಂಡ್ ಫುಲ್ ಬಾಡಿ ವರ್ಕೌಟ್ ಇನ್ ರೆಸಿಸ್ಟೆಂಟ್ ಬ್ಯಾಂಡ್ ಬೇಗನೆ ಬರುತ್ತೆ, ನೀವು ಚೆಕ್ ಮಾಡಿ ನೋಡ್ಬೋದು. ಆ್ಯಂಡ್ ನನ್ನ ಇನ್ನೂ ಒಂದು ಚಾನಲ್ ಇದೆ, ಅಕ್ಷಯರಾಮ್ ಫಿಟ್ನೆಸ್ ಅಂತ, ಅಲ್ಲಿ ಕೂಡ ನೀವು ಹೋಗಿ ಫಾಲೋ ಮಾಡ್ಕೊಳ್ಳಿ. ಬಿಕಾಸ್ ಇನ್ ದೇರ್ ನಾನು ಜಾಸ್ತಿ ಇಂಗ್ಲೀಷಲ್ಲಿ ಕಾಂಟೆಂಟ್ನ ಪ್ರೊಡ್ಯೂಸ್ ಮಾಡ್ತಾ ಇರ್ತೀನಿ. ಫೈನ್, ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮನ್ನ ಮೀಟ್ ಆಗ್ತೀನಿ. ಅಂಟಿಲ್ ದೆನ್, ಸಿ ಯು, ಬೈ, ಟೇಕ್ ಕೇರ್ ಆ್ಯಂಡ್ ಫಿಲ್ ದ ಫಾರ್ಮ್ ಬಿಲೋ ಇಫ್ ಯು ವಾಂಟ್ ಟು ಗೆಟ್ ಫ್ರೀ training. Okay, fine, bye, take care.